ಪರಮಾತ್ಮ, ನಾನು ಮಾಡಿದ ಕರ್ಮಫಲವು ವಿಶೇಷವಾಗಿರುವುದು. ಎಂದಿಗೆ ಪರಮ ಪುರುಷನು ತನ್ನ ಅಭಯಹಸ್ತವನ್ನು ನನ್ನ ಮಸ್ತಕದ ಮೇಲಿರಿಸುವನೋ, ಯಾವ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನು ಆಚರಿಸಿ ಬಳಲುತ್ತಿರುವರೋ, ಯಾವಾತನು ಸಕಲ ಜೀವಿಗಳಿಗೂ ಆಧಾರನು, ಸಮಸ್ತಕ್ಕೂ ಕರ್ತನೋ, ಅಂತಹ ಕರುಣಾನಿಧಿಯು ಸರ್ವಜ್ಞನು ಸರ್ವವ್ಯಾಪಿಯೂ ಆದ ದಯಾಮಯನಾದ ಶ್ರೀಕೃಷ್ಣ ಪರಮಾತ್ಮನು ಸಕಲ ಭೋಗ ಭಾಗ್ಯಗಳಿಂದ ಕೂಡಿ ಮೆರೆಯುತ್ತಿರುವ ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ, ನಿನ್ನ ದರ್ಶನ ಭಾಗ್ಯವನ್ನು ಪಡೆಯುವ ತನಕ ಈ ಗೋಮಾತಿ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಧರಿಸಿಕೊಂಡ್ರೋನು. ಇದೋ ನಿನಗೆ ಅರ್ಪಿತವಾಗಲಿ ತಂದೆ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ತೊರೆದು ಜೀವಿಪುದುಂಟೆ ಅರಿ ನಿನ್ನ ಚರಣವಾ, ಮರೆತು ಬಾಳುವುದುಂಟೆ ಅರಿ ನಿನ್ನ ನಾಮವ, ನಾ ಮರೆತರು ನೀಯನ್ನ ತೊರೆಯದಿರೋ ಕೃಷ್ಣ ಕೃಷ್ಣ. ಪರಮಾತ್ಮ ವಾಸುದೇವ, ಮೊರೆ ಕೇಳಿ ಬಾರೆಯ ಮೋರಾಕರಿ ಭಕ್ತರ ಮೊರೆಯಾಲಿಸಿ ಶೌರ್ಯ. ಮೊರೆ ಕೇಳಿ ಬಾರೆಯ ಮೋರಾಕರಿ ಭಕ್ತರ ಮೊರೆಯಾಲಿಸಿ. ಪರಮಾತ್ಮ ವಾಸುದೇವ, ರುಕ್ಮಿಣಿ ಲೋಲ ವಾರಿ ಜಮಾಲ, ರುಕ್ಮಿಣಿ ಲೋಲ ವಾರಿ ಜಮಾಲ, ವರಗುಣಶೀಲ್ ವಸುದೇವ ಪಾಲ. ಪರಮಾತ್ಮ ವಾಸುದೇವ, ರಘುನಶೀಲ್ ವಸುದೇವ ಪಾಲ, ಬಣ್ಣಿಸಲವುದೇ ನಿನ್ನಯ ಲೀಲಾ ಕೃಷ್ಣ ಕೃಷ್ಣ. ಪರಮಾತ್ಮ, ಬಣ್ಣಿಸಲವುದೇ ನಿನ್ನಯ ಲೀಲಾ, ಬಣ್ಣಿಸಲವುದೇ ನಿನ್ನಯ ಲೀಲಾ. ನೀರಜಲೋಚನ ತರುಷನ ತಾರ, ನೀರಜಲೋಚನ ತರುಷನ ತಾರ. ಮೊರೆ ಕೇಳಿ ಬಾರೆಯ ಮೋರಾಕರಿ ಭಕ್ತರ ಮೊರೆಯಾಲಿಸಿ ಶೌರ್ಯ. ಮೊರೆ ಕೇಳಿ ಬಾರೆಯ ಮೋರಾಕರಿ ಭಕ್ತರ ಮೊರೆಯಾಲಿಸಿ. ಮೊರೆ ಕೇಳಿ ಬಾರೆಯ, ಮೊರೆ ಕೇಳಿ ಬಾರೆಯ, ಎನ್ನ ಮೊರೆ ಕೇಳಿ ಬಾರೆಯ. ಭಕ್ತ ಶಿರೋಮಣಿ ವಿದುರ, ಕುಶಲವೇ? ಬಂದೆಯಾ ಮುಕುಂದ? ನಾನಿ ವಿಭೀಷಣನಿ ಆಶ್ರಯವಿತ ಪ್ರಭು ಬಂದ ಮನೆಗೆ,
ನಾನಿ ವಿಭೀಷಣನಿ ಗಾಶ್ರಯವಿತ ಪ್ರಭು ಬಂದ ಮನೆಗೆ ದೀನ ಕುಚೇಲನ ಪರಮ ಗೆಳೆಯ ಹರಿಪಾದ ಬೆಳೆಸಿದ ನನ್ ಕುಟೀರದೊಳಗೆ ಇನ್ನಾವತಿಥಿಗಿಳಿದರು ಸರಿ ಇನ್ನಾವತಿಥಿಗಿಳಿದರು ಸರಿ ನನ್ನೇ ಜೀವನ ಮಂದಾಸವ ಬೀರಿ ಬೆಳಗಿದೆ ನನ್ನ ಮನದಂಗಳವ ಮುಕುಂದ ಆನಂದ ಮಹದಾನಂದ ನಾನಾದೆನಿಂದಿಗೆ ಮಾದನ್ಯ ನಾನಾದೆನಿಂದಿಗೆ ಮಾದನ್ಯ ದೇವಾದಿದೇವನ್ ದರ್ಶನದಿಂದ ದೇವಾದಿದೇವನ್ ದರ್ಶನದಿಂದ ನಾನಾದೆನಿಂದಿಗೆ ಮಾದನ್ಯ ನಾನಾದೆನಿಂದಿಗೆ ಮಾದನ್ಯ ಪರಮಾತ್ಮ ಭೋಗ ಭಾಗ್ಯಗಳು ಎಲ್ಲವೂ ಸೋಲಿ ಹರಿಯನು ನೋಡಿದ ನಾನೇ ಧನ್ಯ ಭೋಗ ಭಾಗ್ಯಗಳು ಎಲ್ಲವೂ ಶೂನ್ಯ ಹರಿಯನು ನೋಡಿದ ನಾನೇ ಧನ್ಯ ಮಾಧವನ ಪಾದಗಳ ಪೂಜಿಸುವ ಸುಯೋಗವ ನೀಡಿ ಕಂಗಳ ಬೆಳಗಿದ ಮಂಗಳ ಮೂರ್ತಿ ಕಂಗಳ ಬೆಳಗಿದ ಮಂಗಳ ಮೂರ್ತಿ ನಾಗಶಯನನ ಆಗಮನದಿಂದ ನಾಗಶಯನನ ಆಗಮನದಿಂದ ನಾನಾದೆನಿಂದಿಗೆ ಮಾದನ್ಯ ನಾನಾದೆನಿಂದಿಗೆ ಮಾದನ್ಯ ವಿದುರ ನಿನ್ನ ಕೊಂಡಾಟವೂ ಆಗಿರಲಿ, ನಾನು ಮಾರ್ಗಾಯಸಿಂದ ಬಳಲಿ ಬಂದಿರುವೆನು, ಏನಾದರೂ ಆಹಾರವನ್ನು ಕೊಡುವ ವಿದುರ. ಪರಮಾತ್ಮ ಸಕಲ ಲೋಕಗಳನ್ನು ತನ್ನ ಉದರದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನು ಪಾಲಿಸುತ್ತಿರುವ ತಮಗೆ ಅಣುಸ್ವರೂಪಿಯಾದ ನಾನು ಏನು ತಾನೇ ಕೊಡಬಲ್ಲೆ ದೇವ. ವಿದುರ, ನಾನೇನೋ ಕಾರ್ಯಾರ್ಥವಾಗಿ ದುರ್ಯೋಧನ ಸಭೆಗೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಇಲ್ಲಿಯವರೆಗೂ ಎಳೆದು ತಂದಿತು. ನೀನೇನು ಸಾಮಾನ್ಯನೇ ವಿದುರ? ಪರಮಾತ್ಮ ಪಡವಿಯೋಳ್ ಭಕ್ತ ಶಿರೋಮಣಿ ನೀನೇ. ಪರಮಾತ್ಮ ಪಡವಿಯೋಳ್ ಭಕ್ತ ಶಿರೋಮಣಿ ನೀನೆ ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ಪರಮಾತ್ಮ ಭಕ್ತಿಯ ಪಾಶಕ್ಕೆ ಚಿತ್ತವನೊಲಿಸಿದೆ. ಪರಮಾತ್ಮ ಭಕ್ತಿಯ ಪಾಶಕ್ಕೆ ಚಿತ್ತವನೊಲಿಸಿದೆ. ಎತ್ತ ಹೋದರು ಮನ ಏತಲೆ ಬಾರ್ಕೋದು. ಇದರ ಎತ್ತ ಹೋದರು ಮನ ಏತಲೆ ಬಾರ್ಕೋದು. ಶಕ್ತನೆಂದೆನಿಸಿದ ವಿದುರ ಶಕ್ತನೆಂದೆನಿಸಿದ ಭಕ್ತ ಸುಯೋಧನ
ಭಕ್ತನೇ ನಿನಗಿಂತ ಓತು ಮಾರಿರುವರೆ. ಭಕ್ತನೇ ನಿನಗಿಂತ ಓತು ಮಾರಿರುವರೆ. ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ಬಲ್ಲೆ ನಿನ್ನಯ ಮನವ. ವಿದುರ ಸತತವು ನನ್ನನ್ನು ಧ್ಯಾನಿಸಿದ ಪ್ರಪಂಚದ ಭೋಗ ವಸ್ತುಗಳನ್ನು ತ್ಯಾಗ ಮಾಡಿ ಗೋಮಾತೆಯ ಕ್ಷೀರದಿಂದ ಜೀವಿಸಿರುವ ನಿನ್ನ ಭಕ್ತಿಯನ್ನು ನಾನರಿಯನೆ. ಎಲ್ಲಿ ಏನಾದರೂ ಆಹಾರವನ್ನು ಕೊಡುವಿದುರ? ಪರಮಾತ್ಮ, ನನ್ನಲ್ಲಿ ಗೋಮಾತೆ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲದೆ. ಓಹೋ, ಗೋಮಾತೆಯ ಕ್ಷೀರವೇ ನನಗೆ ಅತ್ಯಂತ ಪ್ರಿಯವಾದ ಆಹಾರ. ಹಿಂದೆ ಕುಚೇಲನು ಬಹುಭಕ್ತಿಯಿಂದ ಕೊಟ್ಟ ಅವಲಕ್ಕಿಯ ರುಚಿಯು ಇನ್ನೂ ಸವಿದಂತಿದೆ. ಅಲ್ಲದೆ ರಾಮಾವತಾರದಲ್ಲಿ ಶಬರಿಯು ಬಹುಭಕ್ತಿಯಿಂದ ಕಚ್ಚಿ ನೋಡಿ ಶೇಖರಿಸಿದ ಹಣ್ಣಿನ ರುಚಿಯು ಇನ್ನೂ ಸವಿದಂತಿದೆ. ಹಾ ವಿದುರ, ಆ ಕ್ಷೀರವು ಇವೆರಡಕ್ಕಿಂತಲೂ ಮಿಗಿಲಾದದ್ದು. ಎಲ್ಲಿ ಆ ಕ್ಷೀರವನ್ನೇ ಕೊಡುವಿದುರ? ಪರಮಾತ್ಮ, ಏನೆಂದು ಹೇಳಿ ಈಗ ತಾನೇ ಇದ್ದ ಕ್ಷೀರವನ್ನೆಲ್ಲ ನಿಮಗೆ ಅರ್ಪಿಸಿ ಪ್ರಸಾದ ರೂಪದಲ್ಲಿ ನಾನೇ ಪಾನ ಮಾಡಿದನು ದೇವ. ವಿದುರ, ನನಗೆ ಅರ್ಪಿಸಿದ ಮೇಲೆ ಆ ತಂಬಿಗೆಯಲ್ಲಿ ಕ್ಷೀರವಿರುವುದು, ಅದನ್ನೇ ಕೊಡುವಿದುರ? ಇದು ಸ್ವೀಕರಿಸಿ. ವಿದುರ, ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಸುಳ್ಳು ಹೇಳುತ್ತಿರುವೆಯಲ್ಲ. ಅದರಿಂದ ತಮ್ಮ ತುದಿಯ ನಾಲಿಗೆ ಸಹ ನೆನೆಯುವಂತಿಲ್ವಲ್ಲ ವಿದುರ? ಏಕೆ ನೆನೆಯುವುದಿಲ್ಲ? ವಿದುರ, ಏಕಿಂತು ವಿದುರ ವಿಚಾರ ತಿಳಿದು ಮನದಿ ಬಲು ಸಡಗರ ಪಡುತ್ತೀರೆ ಏಕೆ? ಮನದ ಏಕಿಂತು ವಿದುರ ವಿಚಾರ ತಿಳಿದು ಮನದಿ ಬಲು ಸಡಗರ ಪಡುತ್ತೀರೆ ಏಕೆ? ಪರಮ ಭಕ್ತಿ ಸಲಗಿರುವುದೇತಕ್ಕೆ ಮರುಳು ತನದಿ ಬಲು ಸಡಗರ ಪಡುತ್ತೀರೆ. ವಿದುರ, ಪರಮ ಭಕ್ತ ಮರುಳುದೇತಕ್ಕೆ ಮರುಳು ತನದಿ ಬಲು ಸಡಗರ ಪಡು ಭವಸಾಗರವ ದಾಟಿಸುವೆನು ನಾ. ಭವಸಾಗರವ ದಾಟಿಸುವೆನು ನಾ. ಪರಮ ಭಾಗವತ ಭಕ್ತ ಶಿರೋಮಣಿಯೇ ಕಿಂತು ವಿದುರ ವಿಚಾರ ತಿಳಿದು ಮನದಿ ಬಲು ಸಡಗರ ಪಡುತ್ತಿರೆ ಏಕೆ? ವಿದುರ, ಹೇಗೆ ನೆನೆಯುವುದಿಲ್ಲ ನೋಡ್ತಿರು? ವಿದುರ, ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ಇಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಸುಳ್ಳು ಹೇಳುತ್ತಿರುವೆಯಾ? ಇದು ನ್ಯಾಯವೇ? ಅದೋ ಅಲ್ಲಿ ನೋಡು, ಕ್ಷೀರವು ಹೇಗೆ ಉಕ್ಕಿ ಹರಿಯುತ್ತಿರುವುದು. ಧನ್ಯನಾದ ಕೃಷ್ಣ, ಧನ್ಯನಾದೆ. ಬ್ರಹ್ಮಾಂಡ ದೀಕ್ಷಂ ಭುವಿಯೋಳ್ ಭಕ್ತ ಪರಿಪಾಲಿತ ಸಪ್ತಾದಿ ಮುನಿ ವಂದಿತ ದಾನವ ಕುಲ ವಿನಾಶಿತ ದಾನವ ಕುಲ ವಿನಾಶಿತ. ಸಾಗರ ಶಯನ ಚಿರಸಾಗರ ಶಯನ ಸಾಗರ ಶಯನ ಚಿರಸಾಗರ ಶಯನ ಮುರುಳೇಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರುಳೇಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಶಯನ ಚಿರಸಾಗರ
ಶಯನ ವಾಮನ ರೂಪದ ಬಲಿಗಾರ ನಿನ್ನ ನಾಮಾಪಿದೇಹವು ಬಲು ಅಮರ ವಾಮನ ರೂಪದ ಬಲಿಗಾರ ನಿನ್ನ ನಾಮಾಪಿದೇಹವು ಬಲು ಅಮರ ಅಮರರೊಳುನೆ ಕರುಣೆಯ ತೋರೆ ಅಮರರೊಳುನೆ ಕರುಣೆಯ ತೋರೆ ತಾಮಸ ನೀಗಿ ದಾಮೋದರ ಸಾಗರ ಶಯನ ಚಿರಸಾಗರ ಶಯನ ಸಾಗರ ಶಯನ ಚಿರಸಾಗರ ಶಯನ ಪರಮಾತ್ಮ ಕ್ಷೀರಸಾಗರ ಶಯನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದೆ. ನಿನ್ನನ್ನು ಪಡೆದ ವಸುದೇವ ದೇವಕಿಯರೇ ಧನ್ಯರು. ವಿದುರ, ನಾನಿನ್ನು ದುರ್ಯೋಧನ ಸಭೆಗೆ ಹೋಗುವೆನು. ಪರಮಾತ್ಮ ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದೆ. ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು. ವಿದುರ, ನಾನೀಗ ನನ್ನ ಸೋದರತ್ತೆಯಾದ ಕುಂತಿದೇವಿಯ ಬಳಿಗೆ ಹೋಗಿ ಕೆಲವು ರಹಸ್ಯವಾದ ವಿಚಾರವನ್ನು ತಿಳಿಸಿ ಅಲ್ಲಿಂದ ದುರ್ಯೋಧನ ಸಭೆಗೆ ಹೋಗುವೆನು. ಅಲ್ಲಿ ಒಂದು ಪ್ರಸಂಗವು ನಡೆಯುವುದು ನೀನೇ ನೋಡುವಂತೆ ಬಾ ವಿದುರ. ನಮ್ಮ ಅಪ್ಪಣೆಯಂತೆ ಆಗಲಿ ಪರಮಾತ್ಮ. ಜಗದ ಜೀವನದ ತನು ನೀನೇ ಪರಮಾತ್ಮ. ವಿದುರ, ಆದೇಶಿಸಿ ಮಾಯೆಯ ಕವಿಸಿ ಆದೇಶಿಸಿ ಮಾಯೆಯ ಕವಿಸಿ ಮನ ಹಿಡಿಯುವ ಮೋತನ ರೂಪ ದೇವಾ ಜಗದ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವಾದಿಲ್ಲ ಜಗದ ಜೀವದಲ್ಲಿ ಬಲ್ಲವರಿಲ್ಲ ಜಗದ ಜೀವರಲ್ಲಿ ಭವನಕ್ಕೆ ಸಿಲುಕಿದ ಕ್ರಾಂತಿಯ ಮನುಜರ ಭವನಕ್ಕೆ ಸಿಲುಕಿದ ಭ್ರಾಂತಿಯ ಮನುಜರ ಭವರೋಗ ವೈದ್ಯ ನೀ ಪರಿಪಾಲಿತೆ ಜಗದ ಜೀವನದಾತನು ನೀನೇ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋತನ ರೂಪ ದೇವಾ ಜಗದ ಜೀವನದಾತನು ಜಗದ ಜೀವನದಾತನು ಮಂಡಲಾಧೀಶ ಗುರುಕುಲ ಚಂದ್ರ ಸಾರ್ವಭೌಮ ಚಕ್ರವರ್ತಿ ಚಲದಂಗನಲ್ಲ ದುರ್ಯೋಧನ ಸಾರ್ವಭೌಮ ಬಹುಪರ ಬಹುಪರ ಉರುಗಲಾಂಛನನ ಮೆರುಗು ಸ್ವರ್ಗಾಸನಕ್ಕೆ ಸರಿಯೋಲುವಂತಿರೇ ಮಾವ ಉರುಗಲಾಂಛನನ ಮೆರುಗು ಸ್ವರ್ಗಾಸನಕ್ಕೆ ಸರಿಯೋಲುವಂತಿರೇ ಕುರುಕುಂಬಿಣಿಯ
ಖಾರ್ಥ ಸ್ವರ ಸಂಪನ್ನ ಕೀರ್ತಿ ಮಣಿಮಕುಟವರ್ಧನಗೆ ದುರೋಧನ ನಿಪುಣ ನಿಜರೇಂದ್ರನಿಗೆ ದಾನಗೈದ ಕರ್ಣ ಸಹೋದರ ದುಶ್ಯಾಸನಾದಿಗಳಿರಲ್ ಎಡೆಹರೆಯನಗೆ ಸುರಸಿಂಧೂ ತನಯ ಗುರುವಂದ್ಯ ವಿನಯ ಸೋಟು ಇರುವರೆಗಿನ್ ನನಗೆ ಸರಿ ಸೋಟು ಇರುವರ ಪೇ ಸೋಟು ಇರುವರೆಗಿನ್ ನನಗೆ ಸರಿ ಸೋಟು ಇರುವರ ಪೇ ಕುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿಯೇ ಕೈಕ ದೊರೆ ಎನಿಸಿಬೋಳುತ್ತರೆ ಕುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿಯೇ ಕೈಕ ದೊರೆ ಎನಿಸಿಬೋಳುತ್ತರೆ ಸೋಟು ಇರುವರೆಗೆ ನನಗೆ ಸರಿ ಸೋಟು ಇರುವರ ಪೇ ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ರಣದೊಳು ರಿಪುಗಳ ವಧಿಸದೆ ಬಿಡುವನೆ ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ರಣದೊಳು ರಿಪುಗಳ ವಧಿಸದೆ ಬಿಡುವನೆ ಈ ಮಾವ ಶಕುನಿ ಸಲಹೆ ನೀಡದಿರುವನೆ ಮಿತ್ರ ಕರ್ಣ ಶತ್ರುಗಳನ್ನು ಬಿಡುವನೆ ಈ ಮಾವ ಶಕುನಿ ಸಲಹೆ ನೀಡದಿರುವನೆ ಮಿತ್ರ ಕರ್ಣ ಶತ್ರುಗಳನ್ನು ಬಿಡುವನೆ ಎನ್ನನುಜ ದುಶ್ಯಾಸನ ಅವರನ್ನು ವಧಿಸದಿರುವನೆ ಎನ್ನನುಜ ದುಶ್ಯಾಸನ ಅವರನ್ನು ವಧಿಸದಿರುವನೆ ಈಗಿರುವಲ್ಲಿ ಸೋಟು ಇರುವರೆಗಿನ್ ನನಗೆ ಸರಿ ಸೋಟು ಇರುವರ ಪೇ ಸೋಟು ಇರುವರೆಗಿನ್ ನನಗೆ ಸರಿ ಸೋಟು ಇರುವರ ಪೇ ಕುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿಯೇ ಕೈಕ ದೊರೆ ಎನಿಸಿಬೋಳುತ್ತಿರೆ ಕುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿಯೇ ಕೈಕ ದೊರೆ ಎನಿಸಿಬೋಳುತ್ತಿರೆ ಸೋಟು ಇರುವರೆಗೆ ನನಗೆ ಸರಿ ಸೋಟು ಇರುವರ ಪೇ ಸೋಟು ಇರುವರೆಗೆ ನನಗೆ ಸರಿ ಸೋಟು ಇರುವರ ಪೇ ಪಿತಾಮಹರೇ ಪರಮ ಪೂಜ್ಯರಾದ ಆಚಾರ್ಯರೇ ಒಂದು ವಿಚಿತ್ರವಾದ ವರ್ತಮಾನವನ್ನು ಕೇಳಿದಿರಾ ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಸೈನ್ಯದ ಸಹಾಯವಿಲ್ಲದೆ ಆ ಕೃಷ್ಣನನ್ನೇ ನಂಬಿಕೊಂಡಿರುವ ಆ ಏಡಿ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳಿದರಂತೆ ನೋಡಿದಿರಾ ಅರಣ್ಯದಲ್ಲಿ ಅನಾಗರಿಕರಂತೆ ವಾಸ ಮಾಡಿಕೊಂಡವರ ಹಟ್ಟಹಾಸ ಎಷ್ಟರ ಮಟ್ಟಿಗೆ ಹೆಚ್ಚಿರುವುದೆಂದು ದುರ್ಯೋಧನ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಳ್ಳದಲ್ಲ ಹೋದರೆ ಸಿದ್ಧವಾದವೇ ತಾತ ಯುದ್ಧವೇ ಯುದ್ಧ ನನ್ನ ಬಳಿಯಲ್ಲಿ ಒಂದೊಂದು ಹಚ್ಚೋಣಿ ಸೈನ್ಯವಿರುವುದು ಅದರ ಹಿಡಿತಕ್ಕೆ ಸಿಕ್ಕಿದವರು ಮದಿಸಿದ ಆನೆಯ ಕಾಲಿಗೆ ಸಿಕ್ಕಿದ ಬಾಳೆಹಣ್ಣಿನಂತೆ ಗಜ್ಜು ಗುಜ್ಜಾಗಿ ಹೋಗುವರು ಸಹೋದರ ದುಶ್ಯಾಸನ ಪಾಂಡವರ ರಣಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋಪದೇಶಕನಾರು ಮಂಗರಾಜನಾದ ಕರ್ಣನಿಲ್ಲವೇ ದುರ್ಯೋಧನ ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳು ಇರುವಲ್ಲಿ ಅವರ ಕಣ್ಣೆದುರಿಗೆ ಬೆಳೆದ ಆ ವಿಚಾರ ನಮಗೇತಕ್ಕೆ ಯಾರು ಪುರುಷೋತ್ತಮ ಯಾರಿಗೆ ಪುರುಷೋತ್ತಮ ರಾಜಾದಿರಾಜನು ರಾಜಮಾರ್ತಾಂಡನು ಆದ ನಾನಿರುವಲ್ಲಿ ಆ ಧನ ಕಾಯುವ ಕಲ್ಲನು ನೆಟ್ಟಗೆ ನನ್ನ ಅರಮನೆಗೆ ಬಾರದೆ ತನ್ನ ಹುಟ್ಟು ಗುಣಕ್ಕನುಸಾರವಾಗಿ ಓರ್ವ ದಾಸಿ ಪುತ್ರನ ಮನೆಗೆ ಹೋದನಂತೆ. ದುರ್ಯೋಧನ ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಶ್ರೀಕೃಷ್ಣ ಪರಮಾತ್ಮನು ರಾಯಭಾರಿಯಾಗಿ ಬರುತ್ತಾನಲ್ಲದೆ ನಿನ್ನಲ್ಲಿ ಯಾಚನೆಗಾಗಿ ಬರ್ತಿಲ್ಲ. ವಿದುರ ಏನು ಹೇಳಿದೆ? ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯವನ್ನು ಕೊಡಬೇಕು. ಚಕ್ರವರ್ತಿಯಾದ ನಾನು ಅದನ್ನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕು. ಸಾಕು, ನಿನ್ನ ಬಾಯನ್ನು ಮುಚ್ಚು. ದುರ್ಯೋಧನ, ಬಲವಂತನಾದ ನಿನಗೆ ನ್ಯಾಯವೋ ಅಧೀನವು ಅಥವಾ ನ್ಯಾಯಕ್ಕೆ ಸರ್ವರೋ ಅಧೀನರು. ರೋಗಿಗೆ ಅಪತ್ಯವು ರುಚಿಸಿದಂತೆ ಪಥ್ಯವೆಂದಿಗೂ ರುಚಿಸುವುದಿಲ್ಲ. ನಿನ್ನ ಮರಣಕಾಲವು ಸಮೀಪವಾಗಿರುವುದರಿಂದ ಈ ರೀತಿ ಬುದ್ಧಿ ವಿಕಲ್ಪವಾಗಿರುವುದು.
ಸಕಲ ವೀರರಿಂದ ಪರಿವೃತನಾದ ಈ ಚಕ್ರವರ್ತಿಗೆ ಓರ್ವ ದಾಸಿ ಪುತ್ರನ ನೀತಿ ವಚನವು ಅನಾವಶ್ಯಕ. ಸಹೋದರ ದುಶ್ಯಾಸನ, ಈ ವಿದುರನು ಪೂಜ್ಯನು ಹಿರಿಯನು ಎಂದು ಸಹನೆಯಿಂದ ಸುಮ್ಮನಿದ್ದ ಮಾತ್ರಕ್ಕೆ ರಾಜಸ್ಥಾನವೆಂಬ ಗೌರವವನ್ನೆರಿಯದೆ ಮಿತಿ ಮೀರಿ ಮಾತನಾಡುತ್ತಿರುವ ಈ ವಿದುರನನ್ನು ಕೂಡಲೇ ಸಭೆಯಿಂದ ಆಚೆಗೆ ದೂಡಿಬಿಡು. ಮುಚ್ಚಬಾಯ ವಿದುರ, ಹುಚ್ಚನಂತೆ ನೀ ಏಕೆ ಬಗಳುವೆ? ಮುಚ್ಚಬಾಯ ವಿದುರ, ಹೆಚ್ಚಿಗೆ ಮಾತುಗಳಾಡಿದರೀಗ ಕೊಚ್ಚಿ ಕೆಡೆಯುವೆ ನಿನ್ನ ನೀಗಲೇ. ಹೆಚ್ಚಿಗೆ ಮಾತುಗಳಾಡಿದರೀಗ ಕೊಚ್ಚಿ ಕೆಡೆಯುವೆ ನಿನ್ನ ನೀಗಲೇ. ಮುಚ್ಚಬಾಯ ವಿದುರ, ನೀ ಮುಚ್ಚಬಾಯ ವಿದುರ, ನೀ ಮುಚ್ಚಬಾಯ ವಿದುರ. ಅಲವೋ ವಿದುರ, ನಮ್ಮಣ್ಣನ ಆಜ್ಞಾನುಸಾರವಾಗಿ ಈ ಸಭೆಯಿಂದ ಬಿಟ್ಟು ಹೋಗು, ಎಲ್ಲದಿದ್ದರೆ ಅನರ್ಥವಾಗುವುದು ಎಚ್ಚರ. ದುರ್ಯೋಧನ, ನನ್ನನ್ನು ಸಭೆಯಿಂದ ಹೊರದು ಬಿಡುವಷ್ಟು ಸಾಮರ್ಥ್ಯ ಉಂಟಾಯಿತು ನಿನಗೆ. ಛೇ ವಿವೇಕಿ, ನೀನು ಎಷ್ಟೇ ಪ್ರಬಲನಾದರೂ ನನಗೆ ತಿಳಿದಿರುವ ನ್ಯಾಯ ನೀತಿಯನ್ನು ಹೇಳಿಯೇ ತೀರುವನು. ಅಯ್ಯೋ ಪಾಪಿ, ಜಗದೊಡೆಯನಾದ ಶ್ರೀಕೃಷ್ಣ ಪರಮಾತ್ಮನು ಜರದಾಡಿವಲ್ಲ, ಹೇಳುವನು ಕೇಳು. ದ್ರೌಪದಿ ವಸ್ತ್ರಾಪಣ ಕಾಲದಲ್ಲಿ ಭೀಮನ ಪ್ರತಿಜ್ಞೆಯಂತೆ ಆತನನ್ನು ತೊಡೆಯನ್ನು ಪರಿಹರಿಸಿಕೊಳ್ಳುವಾಗ ಅದನ್ನು ತಡೆಯಬೇಕೆಂದು ಇಟ್ಟಿದ್ದ ಶಿವಧನಸ್ಸನ್ನು ಈಗಲೇ ಮುರಿದು ಬಿಸಾಡು, ಇದರಂತೆ ನಾಶನಾಗುವಂತೆ. ಪ್ರಮಾದವಾಯಿತು ದುರ್ಯೋಧನ. ಪೂಜ್ಯನಾದ ವಿದುರನನ್ನು ಅಪಹಾಸಿಕೀಡು ಮಾಡಿ ಸರ್ವೋತ್ತವಾದ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡಿಲ್ಲ. ಈ ವಿದುರನು ನಿನಗೆ ಸಹಾಯಕ ನಿಂತಿದರೆ 3 ಲೋಕದಲ್ಲಿಯೂ ನಿನ್ನನ್ನು ಜಯಿಸುವರಾಯಿ ಇಲ್ಲದಂತಾಯಿತು. ಕರ್ಣ, ಈ ವಿದುರನ ಗೊಡ್ಡು ಬೆದರಿಕೆಗೆ ನೀನೂ ಸಹ ಹೆದರಿದೆಯಲ್ಲ. ದುರಧೋಳ್ ಪಾರ್ಥನ ಶಿರವಂ ತರಿದು. ಕರ್ಣ, ದುರಧೋಳ್ ಪಾರ್ಥನ ಶಿರವಂ ತರಿದು ಧರಣಿಗೆ ಉರುಳಿಪೆನೆನುತ ಶಪಥವನಾಂತು. ಮಹೇಶ್ವರ ಕುವರನಂ ಮೆಚ್ಚಿಸಿ, ವರಮಹೇಶ್ವರ ಕುವರನಂ ಮೆಚ್ಚಿಸಿ ವರಚಾಪವನಾಂತು ನಿನಗೆ ಸಮನ ನಾರಿಹರೈ. ಕರ್ಣ, ಕರ್ಣ, ಈ ವಿದುರನು ಎಂದು ತಾನೇ ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿರುವನು. ಈತನ ಬಿಲ್ಲಿನಿಂದ ಆಗತಕ್ಕದ್ದಾದರೂ ಏನಿದೆ? ಹೋಗಲಿ ಬಿಡು. ಈಗ ಎಲ್ಲರೂ ಕೇಳಿ, ಧೂತನಾಗಿ ಬರುತ್ತಿರುವ ಕೃಷ್ಣನಿಗೆ ಸಭೆಯಲ್ಲಿ ಯಾರಾದರೂ ಎದ್ದು ನಿಂತು ಗೌರವಿಸುತ್ತೆ ಆದರೆ ಅಂಥವರು ಕೂಡಲೇ ಈ ಸಭೆಯನ್ನು ಬಿಟ್ಟು ಹೊರನಡೆಯಬೇಕಾಗುವುದು. ಎಚ್ಚರ. ಸಹೋದರ ದುಶ್ಯಾಸನ, ನಮ್ಮ ಸೇನಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧ ಮಾಡು ಎಂದು ಹೇಳಿದೆನಲ್ಲ, ಸಿದ್ಧವಾಗಿರುವುದೇ? ಸಿದ್ಧವಾಗಿರುವುದು ಅಗ್ರಜ. ಎಲ್ಲಿ ಅದನ್ನು ಕೊಡು. ಆ ಕೃಷ್ಣನು ಇಲ್ಲಿಗೆ ಬಂದಾಗ ನಾನು ಅದನ್ನೇ ನೋಡುತ್ತಾ ಕುಳಿತುಕೊಳ್ಳುವೆನು. ಇದು ತೆಗೆದುಕೋ ಅಗ್ರಜ. ಧರಿಸಿಗೆ ಧರ್ಮ ದೀಕ್ಷೆಯ ಹರಿಸುವೆ ಕರ್ಮ ಸಾಕ್ಷಿಯ. ಧರಿಸಿಗೆ ಧರ್ಮ ದೀಕ್ಷೆಯ ಯಾಗಕ್ಕೆ ಸಿಲುಕಾದ ಯೋಗ ದುರಂತರ. ಯಾಗಕ್ಕೆ ಸಿಲುಕಾದ ಯೋಗ ದುರಂತರ. ಲೋಕದ ಗೀತವನು ಬಯಸುವೆ ನಾನು. ಧರಿಸಿಯೇ ಧರ್ಮ ದೀಕ್ಷೆಯ ಹರಿಸುವೆ ಕರ್ಮ ಸಾಕ್ಷಿಯ. ಧರಿಸಿಯೇ ಧರ್ಮ ದೀಕ್ಷೆಯ. ಈ ಕುರುಕ್ಷೇತ್ರಕ್ಕೆ ಸೂತ್ರಧಾರನು ನಾನು. ಈ ಕುರುಕ್ಷೇತ್ರಕ್ಕೆ ಸೂತ್ರಧಾರನು ನಾನು. ಅಗಣಿತ ಮಹಿಮನು ನಾನೇ ಪರಮಾತ್ಮನು.
ಅಗಣಿತ ಮಹಿಮನು ನಾನೇ ಪರಮಾತ್ಮನು ಧರಿಸಿಯೇ ಧರ್ಮ ದೀಕ್ಷೆಯ ಅರಿಸುವೆ ಕರ್ಮ ಸಾಕ್ಷಿಯ ಧರಿಸಿಯೇ ಧರ್ಮ ದೀಕ್ಷೆಯ. ದುರ್ಯೋಧನನು ದುರಾಂಕಾರದಿಂದ ಕುಳಿತನು, ಕಣ್ಣೆತ್ತಿಯು ನೋಡದೆ ಕುಳಿತನು ಇರಲಿ. ಭೀಷ್ಮ ದ್ರೋಣಾದಿಗಳು ಎದ್ದು ಗೌರವಿಸುತ್ತಿರುವಾಗ ತಾನು ಕಣ್ಣೆತ್ತಿಯು ನೋಡದೆ ಕುಳಿತನು ಇರಲಿ. ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನು ತಾನಾಗಿಯೇ ಬಂದು ನಮಸ್ಕರಿಸುವಂತೆ ಮಾಡುವನು. ಯೋಗಮಾಯೇ ಜಾಗೃತಳಾಗುವುದು. ಕುರುಕುಲ ಚಕ್ರವರ್ತಿಯಾದ ದುರ್ಯೋಧನ, ನೀನು ನನಗೆ ನಮಸ್ಕರಿಸುವುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದೇನಲ್ಲ. ಕೃಷ್ಣ, ನೀನು ಬಂದಿರುವುದು ದೂತನಾಗಿ ಬಂದಿರುವ ನಿನಗೆ ದೂತ ಲಕ್ಷಣಗಳಿರುವವೋ ಇಲ್ಲವೋ ಎಂದು ಪರೀಕ್ಷಿಸಿದ ಮಾತ್ರಕ್ಕೆ ನಿನಗೆ ನಮಸ್ಕರಿಸಿನೆಂದು ಹೆಮ್ಮೆಗೊಳ್ಳಬೇಡ. ಒಂದು ವೇಳೆ ನಮಸ್ಕರಿಸುತ್ತೆ ಆದರೆ ಈ ಭೂಮಾತೆಗೆ ಹೊರತು ನಿನಗಲ್ಲ. ಗೋಪಾಲಕನಾಗಿ ಗೋಗಳನ್ನು ಕಾಯ್ದದ್ದಾಯಿತು, ಇದ್ದುಕೊಂಡು ಅನೇಕರನ್ನು ಕೆಡಿಸಿದ್ದಾಯಿತು, ಬಗೆ ಬಗೆಯ ವೇಷಗಳನ್ನು ಕದ್ದದ್ದಾಯಿತು, ಮೋಸದಿಂದ ಅನೇಕರನ್ನು ಕೊಂದದ್ದಾಯಿತು. ಈಗ ಇಷ್ಟೆಲ್ಲ ಸಾಲದೆ ದೂತನಾಗಿ ಬಂದಿರುವೆ. ಹೇಗೋ ಬಂದದ್ದಾಯಿತು, ಬಾ ಈ ಪೀಠದಲ್ಲಿ ಕುಳಿತುಕೋ. ಕೃಷ್ಣ, ನಿನಗೆ ಗೋಪಿಕಾ ಸ್ತ್ರೀಯರ ನರ್ತನವೆಂದರೆ ಬಲು ಪ್ರಿಯವಲ್ಲವೇ? ಇರಬಹುದೇನು? ಇದ್ದೇ ಇದೆ. ನೋಡು ನನ್ನ ಅರಮನೆಯ ನರ್ತನದ ವೈಭೋಗವನ್ನು. ಸಹೋದರ ದುಶ್ಯಾಸನ, ಪ್ರಾರಂಭವಾಗಲಿ ನರ್ತನ. ನಮ್ಮ ರಾಜ ನರ್ತಕಿಯರನ್ನು ಬರಮಾಡಿ. ರಿಪು ಭಯಂಕರ ರೂಪ ಮನೋಹರ ಜಪ ವಿದ್ಯದಿ ಶೂರ ಕರ್ಣನ ಪರಮಾತ. ರಿಪು ಭಯಂಕರ ರೂಪ ಮನೋಹರ ಜಪ ವಿದ್ಯದಿ ಶೂರ ಕರ್ಣನ ಪರಮಾತ. ಸೋದರ ಮಾವನ ಸೋದರ ಮಾವನ ದಿಡದಿ ಚತುರ ಸೋದರ ಮಾವನು ದಿಡದಿ ಚತುರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ. ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಎಲ್ಲವ ತಿಳಿದವ ಈ ಜಗಮಲ್ಲ. ಈ ಜಗಮಲ್ಲ ಎಲ್ಲವ ತಿಳಿದವ ಈ ಜಗಮಲ್ಲ. ಎಲ್ಲವ ತಿಳಿದವ ಈ ಜಗಮಲ್ಲ. ಎಲ್ಲವ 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 ತಿಳಿದವ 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 ಈ ಜಗ ಈ ಜಗ ಈ ಜಗ ಈ ಮಲ್ಲರ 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 ಮಲ್ಲ. ಎಲ್ಲವ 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 ತಿಳಿದವ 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 ಜಯ ಈ ಜಗ ಈ ಜಗ ಈ ಮಲ್ಲರ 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 ಮಲ್ಲ. ಎಲ್ಲವ ತಿಳಿದವ ಈ ಜಗಮಲ್ಲ. ಎಲ್ಲವ ತಿಳಿದವ ಈ ಜಗಮಲ್ಲ. ಕರುನಾಳು ಕುರುಭೂಪ ರಾಜೇಶ್ವರ ಗುರುವಂಶ ಕುಲ ತಿಲಕ ಮಕುಟೇಶ್ವರ ತೀರ ಕರುನಾಳು ಕುರುಭೂಪ ರಾಜೇಶ್ವರ. ನೀಲವರ್ಣ ಧಾರಿ
ಕೊಳಲನಾದದಿ ಜಗವನ್ನೆಲ್ಲ ಮರುಳುಗೊಳಿಪ ಕೊಳಲನಾದದಿ ಜಗವನ್ನೆಲ್ಲ ಮರುಳುಗೊಳಿಪ ಈ ನಮ್ಮ ಚೆಲುವ ಶ್ರೀಕೃಷ್ಣ ಮುರಾರಿ ಕೃಷ್ಣ ನರ್ತಕಿಯರೇ, ಕೃಷ್ಣ ಕೃಷ್ಣ ಇವರು ನಿನ್ನರಮನೆಯ ಗೋಪಿಕಾ ಸ್ತ್ರೀಯರಲ್ಲ, ನನ್ನ ಅರಮನೆಯ ನರ್ತಕಿಯರು. ನರ್ತಕಿಯರೇ, ಏನು ಹೇಳಿದ್ರಿ? ಇನ್ನೊಮ್ಮೆ ಹೇಳಿ. ಭೀಮನಿಗಿವೆನು ಗಡುವೈರೇ ನಮ್ಮ ಹಸ್ತಿನಪುರದೊಡೆಯ ಗದಧಾರಿ ಭೀಮನಿಗಿವೆನು ಗಡುವೈರೇ ನಮ್ಮ ಹಸ್ತಿನಪುರದೊಡೆಯ ಗದಧಾರಿ ಇವನಿಗೆ ಸಾಟಿ ಯಾರಿಗರಲ್ಲಿ ಇವನಿಗೆ ಸರಿಸಾಟಿ ಯಾರಿಗಿರಲಿ ಇವನಿಗೆ ಸರಿಸಾಟಿ ಯಾರಿಗಿರಲಿ ಛಲದಲ್ಲಿ ಬಲದಲ್ಲಿ ಗುರುವಂಶ ಕುಲ ತಿಲಕ ಕುರುವೇಶ್ವರ ಕರುನಾಳು ಕುರುಭೂಪ ರಾಜೇಶ್ವರ ಗುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ ಕರುನಾಳು ಗುರುಭೂಪ ರಾಜೇಶ್ವರ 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 ಕೃಷ್ಣ, ನೋಡಿದೆಲ್ಲ ನನ್ನ ಅರಮನೆಯ ನರ್ತನದ ವೈಭೋಗವನ್ನು. ಇನ್ನು ನೀನು ಬಂದ ಸಮಾಚಾರವೇನು ತಿಳಿಸಬಹುದು? ದುರ್ಯೋಧನ, ನೀನು ಸಮ್ಮತಿಸುವುದಾದರೆ ನಿನಗೆ ಕೆಲವೊಂದು ವಿಚಾರವನ್ನು ತಿಳಿಸಬೇಕೆಂದು ಬಂದಿರುವೆನು. ರಾಜ್ಯದ ವಿಚಾರವನ್ನು ಬಿಟ್ಟು ಬೇರೆ ಯಾವ ವಿಚಾರವನ್ನಾದರೂ ತಿಳಿಸಬಹುದು. ದುರ್ಯೋಧನ, ರಾಜ್ಯದ ವಿಚಾರವಿಲ್ಲದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲ್ಲ. ಕೃಷ್ಣ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು. ಕೃಷ್ಣ, ರಾಜ್ಯವನ್ನು ಸಂಪಾದಿಸುವುದು ಸಾಹಸದಿಂದ, ಯಾಚನೆಯಿಂದಲ್ಲ. ಬರಂದಾಗಿ ಜಗಗಳ ಪ್ರಭು ನೀರಿ ಬರಂದಾಗಿ ಜಗಗಳ ಪ್ರಭುವಾಗಿ ಕೂಡಿದ ಸಭೆಯಲು ಹರಿಯುವ ರಕ್ತವ ನೋಡಿ ಕೊಂಡಾಡಿ ದೇವತೆಗಳ ಕೊಂಡಾಡಿ ದೇವತೆಗಳ ದುರ್ಯೋಧನ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸ್ವೀಕರಿಸು. ತಾತ, ನಿಮಗೇಕೆ ರಾಜ್ಯದ ವಿಚಾರ? ತಾವು ಸುಮ್ಮನೆ. ದುರ್ಯೋಧನ, ಪಾಂಡವರಿಗೆ ಕೊಡಬೇಕಾದ ರಾಜ್ಯ ಆಧರಿಸು. ಗುರುದೇವ, ನೀವು ನಮಗೆ ವಿದ್ಯೆ ಕಲಿಸಿದ ಗುರುಗಳು, ನಾವು ನಿಮಗೆ ಪ್ರತಿಯಾಡಬಾರದಲ್ಲವೇ? ತಾವು ಸುಮ್ಮನೆ. ಶಿವೋಧನ, ಜ್ಞಾತಿಗಳೊಡನೆ ಇರಬೇಕೆಂಬ ಧರ್ಮರಾಯ, 1000 ಆನೆ ಉಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನ, ಪರಶಿವನೊಡನೆ ಹೋರಾಡಿ ಪತಾಸ್ತ್ರವನ್ನು ಪಡೆದ ನಮ್ಮ ಪಾರ್ಥ, ಅಲ್ಲದೆ ನಕುಲ ಸಹದೇವರು, ಇವರ ಪರಾಕ್ರಮವೂ ನಿನ್ನ ನೆನಪಿನಲ್ಲಿರಲಿ. ಭಲೆ ಭಲೆ ಕೃಷ್ಣ, ಆಗಲ್ಲ ಕೇಳು. ಕೈಲಾಗದ ಏಡಿ ಧರ್ಮರಾಯ, ಹೊಟ್ಟೆ ಬಾಕ ಭೀಮ, ನಪುಂಸಕ ಅರ್ಜುನ, ಇನ್ನು ಬಾಲಕರಾದ ನಕುಲ ಸಹದೇವ, ಇವರುಗಳ ಪರಾಕ್ರಮ ಗೋಪಾಲಕನಾದ ನಿನಗೆ ಅತಿಶಯವೇ ಹೊರತು ಭೂಪಾಲಕನಾದ ನನಗಲ್ಲ. ನಿಮ್ಮವರ ಪರಾಕ್ರಮ ಆಗಿರಲಿ, ನಮ್ಮವರ ಪರಾಕ್ರಮವನ್ನು ಹೇಳುತ್ತೇನೆ ಕೇಳು.
ಇಡೀ ಭರತಖಂಡವನ್ನೆಲ್ಲ ಸ್ವಸಾಮರ್ಥ್ಯದಿಂದ ಆಳುತ್ತಿರುವ ನಾನು ಆ ಹೊಟ್ಟೆ ಬಾಕ ಭೀಮನನ್ನು ಸೀಳಿ ಹಾಕಲು ಸದಾ ಸಿದ್ಧನಿರುವ ಈ ನನ್ನ ಸಹೋದರ ಆ ನಿನ್ನ ಮಿತ್ರ ಪಾರ್ಥನ ಶಿರಸ್ಸನ್ನು ತೆಗೆಯಲು ಕಾಳ ವಿಷ್ಣು ಎಂಬ ಧನುಸ್ಸನ್ನು ಹಿಡಿದಿರುವ ಈ ನನ್ನ ಮಿತ್ರ ಕರ್ಣ, ಇವರುಗಳ ಪರಾಕ್ರಮ ನಿನ್ನ ಜ್ಞಾಪಕದಲ್ಲಿರಲಿ. ಅಣ್ಣನ ಮಾತುಗಳೆಂದರೆ ಒಪ್ಪಿದವು. ಕೃಷ್ಣ, ಏ ಕುರು ಸಹೋದರರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪ ಜ್ವಾಲೆಯೋ ಇಂತಹ ಯುದ್ಧ ಬಿರುಮಾತುಗಳಿಂದ ಶಾಂತವಾಗುವುದಿಲ್ಲ. ಕೃಷ್ಣ, ಶಾಂತವಾಗುವುದಿಲ್ಲ. ಜೇಡಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವ. ಜೇಡಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ. ನಾಡು ದೊರೆಯದು ಕಾಡಿಗೋ ಕಲೆ, ನಾಡು ದೊರೆಯದು ಕಾಡಿಗೋ ಕಲೆ, ಬೇಡಲಾಗದಿ ರಾಜ್ಯವನ. ದರ್ಪ ಪಾಂಡವರ ಮೆಟ್ಟಿ ಮೆರೆಸುತ್ತೆ, ದರ್ಪ ಪಾಂಡವರ ಮೆಟ್ಟಿ ಮೆರೆಸುತ್ತೆ. ಮೆಟ್ಟಿ ನಿಲ್ಲುವೆ ದರೆಯೊಳಗೆ, ನಾ ಮೆಟ್ಟಿ ನಿಲ್ಲುವೆ ದರೆಯೊಳಗೆ, ನಾ ಮೆಟ್ಟಿ ನಿಲ್ಲುವೆ ದರೆಯೊಳಗೆ. ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ. ಕೃಷ್ಣ, ಆ ಪಂಡ ಭೀಮನ ರೋಣ್ಣವನ್ನು ಚಂಡಾಡಿಸಲು ಈ ದುಶ್ಯಾಸನ ಸದಾ ಸಿದ್ಧನಾಗಿರುವನು. ಹೋಗು, ಸಮರವೇ ಸಿದ್ಧ, ಆ ಪಾಂಡವರಿಗೆ ತಿಳಿಸು. ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಅರ್ಜುನನ ಮೇಲಿನ ಹಗೆ ತೀರದ ಹೊರತು ಈ ರಾಧನೆಯರಿಗೆ ದುಷ್ಟನವೂ ರಚಿಸುವುದಿಲ್ಲ. ರಾಜೇಂದ್ರ, ಸಂಧಿ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವ ಈ ವೃದ್ಧರಿಗೆ ಸ್ವಾಭಾವಿಕವುದು, ಅದು ನಮ್ಮಂತ ವೀರರಿಗಲ್ಲ. ಕರ್ಣ, ನೀನು ಸಹ ಅವರಂತೆಯೇ ಮಾತನಾಡುತ್ತಿರುವೆಯಲ್ಲ. ಅರ್ಜುನನ ಮೇಲಿನ ವೈರತ್ವಕ್ಕೆ ಇಡೀ ಕ್ಷತ್ರಿಯ ಕುಲವನ್ನೇ ಧ್ವಂಸಗೊಳಿಸಲು ಇಚ್ಛಿಸಿದೆಯಾ? ಇದು ನಿನ್ನ ಧರ್ಮವೇನಯ್ಯ? ಕರ್ಣ, ಯಾರು ಹೇಳಿದೆ? ಸ್ವತಃ ಸಾಧನೆಗಾಗಿ ಅರ್ಧ ರಾಜ್ಯದ ನಪವೇ. ಕೃಷ್ಣ, ಸ್ವತಃ ಸಾಧನೆಗಾಗಿ ಅರ್ಧ ರಾಜ್ಯದ ನಪವೇ. ದುತನಾಗಲು ಏಕೆ ದಾತನಾರೋ, ಹಿತವಾ ತಡವಿ ಅಡಿಕೆ ಬಲಿಸುವುದೇ ಮುನ್ನ ಬರುವುದು. ವೀರ ಸಮರ ಕೃಷ್ಣ, ಪಾಂಡು ತನೆಯರು ರಣದಲ್ಲಿ ಕೆಣಕದೆ, ಪಾಂಡು ತನೆಯರು ರಣದಲ್ಲಿ ಕೆಣಕದೆ. ಸಂಧ್ಯೆಯ ನಾಟಕ ಆಡಲು ಕಳಿಸಿಯರ, ಸಂಧ್ಯೆಯ ನಾಟಕ ಆಡಲು ಕಳಿಸಿದರೆ ಸಲ್ಲದು ಎನಗೆ ವಲ್ಲಭನೇ, ಮಾಮ ವಲ್ಲಭನೇ. ಕೃಷ್ಣ, ಹಠವಂತರು ನಾವು ದಿಟವಿದು ತಿಳಿಮೆ, ಹಠವಂತರು ನಾವು ದಿಟವಿದು ತಿಳಿಮೆ, ಹಠವಂತರು ನಾವು. ಕೃಷ್ಣ, ಮಾಧವ, ಹಠವಂತರು ನಾವು ದಿಟವಿದು ತಿಳಿನಿ, ಹಠವಂತರು ನಾವು ದಿಟವಿದು ತಿಳಿನಿ. ದುರತಳು ಪಾತನ ಶಿರವನ್ನು ಕಡಿದಿಡುವೆ,
ದುರಂತಳೊಬ್ಬ ತನ್ನ ತೀರವನ್ನು ಕಾಡಿ ಬಿಡುವೆ ಸಲ್ಲದು ಎನಗೆ ವಲ್ಲವನೇ ಎಲ್ಲ ವಿಷಯವ ಅರಿತವನೇ ಸಲ್ಲದು ಎನಗೆ ವಲ್ಲವನೇ ಬಾಮ ವಲ್ಲಭನೇ ಕೃಷ್ಣ ಪಾಂಡವರ ಪಕ್ಷಪಾತಿ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದೇ ಅಲ್ವೇ ಈ ನಿನ್ನ ಧರ್ಮಕ್ಕಿಂತಲೂ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ತನು ಮನ ಧನಗಳನ್ನು ಅರ್ಪಿಸುವ ನನ್ನ ಧರ್ಮವೇ ಎಷ್ಟು ಮೇಲು ಯದುಪತಿ ನಿನ್ನ ಕುತ್ತಿರುವ ಸಂಧಾನಕ್ಕೆ ನಾವು ಖಂಡಿತ ಒಪ್ಪುವುದಿಲ್ಲ ಅಂಗಾಧಿಪ ನಿನ್ನ ದರ್ಪದ ನುಡಿಗಳಿಂದ ಯಾದವಾಂಗಡಿಯ ಕಂಠವು ಬಿಗಿದಂತಾಯಿತು. ಓಹೋ ಮೇರೆ ಮೀರಿತು ಭಾರತ ಭೂಮಿ ಜೈಸಿ ರಾಜ ಸಮಾನ ಶೌರ್ಯ ಸಾಹಸ ವಿರಾಜಿಸುವ ಸಹೋದರ ನಿರಾಕರಿಸದಿರೈ ಭಾರತ ಭೂಮಿ ಜೈಸಿ ದುರಾಶ ಕರಸಿಗನಿ ಅನುಜಾತರ ಕರಸಿಗನಿ ಅನುಜಾತರ ದರೆಯ ನಿಂತು ಖ್ಯಾತಿ ಪಡೆ ಸುಖಿಯಾಗು ವೀರ ದರೆಯ ನಿಂತು ಖ್ಯಾತಿ ಪಡೆ ಸುಖಿಯಾಗು ವೀರ ವೈರನ ಬನೀಗಿ ಸೈರನಯ್ಯ ತಾಳೈ ವೈರನ ಬನೀಗಿ ಸೈರನಯ್ಯ ತಾಳೈ ಬಾಳೈ ಬಲು ಧರ್ಮ ನಿರುತ ಸುಗುಣ ಭರಿತ ಕರುಣ ಚರಿತ ವರಗುಣಯುತ ಪೊರೆಯೇ ದರೆಯ ಬಾಳೈ ಬಲು ಧರ್ಮ ನಿರುತ ಸುಗುಣ ಭರಿತ ಕರುಣ ಚರಿತ ವರಗುಣಯುತ ಪೊರೆಯೇ ದರೆಯ ಭಾರತ ಭೂಮಿ ಜೈಸಿ ದುರಾಶ ಸಮಾನ ಶೌರ್ಯ ಸಾಹಸ ವಿರಾಜಿಸುವ ಸಹೋದರ ನಿರಾಕರಿಸದಿರೈ ಭಾರತ ಭೂಮೀಶ. ದುರ್ಯೋಧನ ಹೋಗಲಿ, ನಮ್ಮ ಭೀಮಸೇ ಇಂದ್ರಪ್ರಸ್ಥಾದಿ 5 ಗ್ರಾಮಗಳನ್ನಾದರೂ ಕೊಡುವ ದುರ್ಯೋಧನ. 5 ಊರುಗಳೇಕೆ ಕೃಷ್ಣ? ಹಿಂದೆ ಭಿಕ್ಷೆ ಬೇಡುತ್ತಿದ್ದ 50 ಗ್ರಾಮಗಳಿರುವು, ಅಲ್ಲಿಗೆ ಹೋಗಲಿ, ಭಿಕ್ಷಾ ಪಾತ್ರವನ್ನೇ ಕೊಡಿಸುವೆವು. ದುರ್ಯೋಧನ ಭೀಮಸೇನನು ಬಹು ಒರಟ. ಯಾರಿಗೋ? ನಿನಗೆ. ಕೃಷ್ಣ ಆತನಿಗೆ ಒಂದು ಗ್ರಾಮವನ್ನಾದರೂ ಕೊಡು. ಕೃಷ್ಣ ಮನಸ್ಸಿನಲ್ಲಿ ಯುದ್ಧವನ್ನೇ ಸಂಕಲ್ಪಿಸಿಕೊಂಡು ಬಹಿರಂಗವಾಗಿ ಸಂಧಿಯ ಪ್ರಸ್ತಾಪವನ್ನು ಮಾಡುತ್ತಿರುವೆಲ್ಲ ಹೆಚ್ಚೇನು ಕೃಷ್ಣ? ಭೂತ ಪ್ರೇತಗಳಿಗೆ ಒಡೆಯನಾದ ಭೂತನಾಥೇಶ್ವರನೇ ಕೌಲ್ಕೆರೆದು ಕದನಕ್ಕೆ ನಿಂತರೂ ಸರಿ, ಕಲಿಯಂಶದಿಂದ ನಿರ್ಮಿತವಾದ ಈ ಕುರು ಸಾಮ್ರಾಜ್ಯ ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ, ಅಸ್ತಿನೇಶ್ವರನಾದ ನಾನು ಮಸಣದ ಮಣ್ಣಲ್ಲಿ ಮಣ್ಣಾಗಿ ಮಣ್ಣಿಳಿದು ಹೋದರೂ ಸರಿಯೇ, ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೇಳು ಮುರಾರಿಯೇ, ಹಠ ಮಾಡಿ ಗೆಲ್ಲಲಿ ಅವರ ರಾಜ್ಯವ. ಕೇಳು ಮುರಾರಿಯೇ, ಹಠ ಮಾಡಿ ಗೆಲ್ಲಲಿ ಅವರ ರಾಜ್ಯವ. ಛಲವನ್ನು ಬಿಡಗಲೆ ಕಡುಗಲಿ ದರ್ಪದಿ, ಛಲವನ್ನು ಬಿಡಗಲೆ ಕಡುಗಲಿ ದರ್ಪದಿ. ಛಲವ ಜಯಿಸಿ ಘನಮುದದಲಿನ, ಛಲವ ಜಯಿಸಿ ಘನಮುದದಲಿನ ಬಿಡುವುದಿಲ್ಲವೋ ರಾಜ್ಯವ. ಕಡೆ ಅತಿದು ಧೀರತ್ವದಲ್ಲಿನ ಕೊಡುವುದಿಲ್ಲವೋ ರಾಜ್ಯವ. ಆ ಪಾಂಡು ನನ್ನೊಡನೆ ಯುದ್ಧವ, ಆ ಪಾಂಡು ನನ್ನೊಡನೆ ಯುದ್ಧವ ಮಾಡಿ ಗೆಲ್ಲಲಿ ರಾಜ ಧೀರತ್ವದಿ, ಮಾಡಿ ಗೆಲ್ಲಲಿ ರಾಜ ಧೀರತ್ವದಿ. ಯುದ್ಧ ಮಾಡಿ ಗೆಲ್ಲಲಿ ರಾಜ ಧೀರತ್ವದಿ. ಕೊಡುವುದಿಲ್ಲವೋ ರಾಜ್ಯವ, ಕಡೆಯ ಮಾತಿದು ಧೀರತ್ವದಲ್ಲಿನ ಕೊಡುವುದಿಲ್ಲವೋ ರಾಜ್ಯವ, ಕೊಡುವುದಿಲ್ಲವೋ ರಾಜ್ಯವ. ಕೃಷ್ಣ ಒಂದು ಊರಲ್ಲ, ಒಂದು ಗೋಪಾದದಲ್ಲಿ ಮುಳ್ಳು ಮುರಿಯಷ್ಟು ಜಾಗವನ್ನು ಕೊಡುವುದಿಲ್ಲ.
ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ. ಸುಮ್ಮನೆ ಹೊರಟು ಹೋಗು. ದುರ್ಯೋಧನ, ನಿನ್ನಿಂದ ಕುರುವಂಶವೇ ನಾಶ ಹೊಂದುವ ಕಾಲವು ಬಂದಿತು. ಕೃಷ್ಣ, ನಿನ್ನ ಪಾಂಡವರ ವಂಶಕ್ಕಲ್ಲದೆ ನನ್ನ ಕುರುವಂಶಕ್ಕಲ್ಲ. ಅಹಂಕಾರದಿಂದ ಮೆರೆಯುವ ನಿನಗೆ ನನ್ನ ಮಾತುಗಳು ರುಚಿಸುವುದಿಲ್ಲ. ಅರ್ಜುನನ ಬಾಣಗಳನ್ನು ಎದುರು ನೋಡುತ್ತಿರು. ಎಲ್ಲಿಗೆ ಹೋಗುವೆ ನಿಲ್ಲು ವಂಚಕ. ವಿಧೇಯ ರಾಜರೊಡನೆ ಮೆರೆಯುವ ನನ್ನನ್ನು ಧನ ಕಾಯುವ ನೀನು ಪೌರುಷವಚನಗಳಿಂದ ಪರಿಹಾಸ ಮಾಡುವೆಯಾ? ಕತಿ ಬೇಟೈಸು ಯೋಧನನ್ನೇ ತೋರಿ ಗದ್ನಾತಿಯಳ್ಳು ಸೈರನೆ. ಕತಿ ಬೇಟೈಸು ಯೋಧನನ್ನೇ ತೋರಿ ಗದ್ನಾತಿಯಳ್ಳು ಸೈರನೆ ಸೈರನ್. ಅದಕ್ಕಿಂತ ಒದರುವೆ, ಅದೇ ಮಾತು ಬದಳುವೆ. ಅದಕ್ಕಿಂತ ಒದರುವೆ, ಅದೇ ಮಾತು ಬದಳುವೆ. ಕುಲಹೀನ ಕುಲವ ಮರೆತೆಯ ದುರದಳು ಕಟ್ಟೆಗೆ ಬಿಡುವೆ. ಕುಲಹೀನ ಕುಲವ ಮರೆತೆಯ ದುರದಳು ಅಡಿಯದೆ ಬಿಡುವೆ. ಕದನದೊಳು ನಿನ್ನ ಮದವನ ಡಗಿಪ. ಕದನದೊಳು ನಿನ್ನ ಮದವನ ಡಗಿಪ. ಚದುರರಳು ಮರುಳೆ ಮಂದಮತಿಯಂತೆ ಮುಂದನರಿಯದೆ. ಮಂದಮತಿಯಂತೆ ಮುಂದನರಿಯದೆ ದಂದುಗವ ಪಡುವೆ. ದಂದುಗವ ಪಡುವೆ. ಸೈಸರನ ಸೈಸೆ ಈ ನಿನ್ನ ಮೋಸ. ಸೈಸರನ ಸೈಸೆ ಈ ನಿನ್ನ ಮೋಸ. ಸೈರಿಸಬಲ್ಲವರಾರು ಸುಯೋಧನ. ಸೈರಿಸಬಲ್ಲವರಾರು. ಪರಮ ಪುರುಷನೆಂಬ ಬಿರುದನು ಪಳಮೆಯ ಅಡಗಿಪೆ ಎಡುತ್ತನೆ. ಪರಮ ಪುರುಷನೆಂಬ ಬಿರುದನು ಪಳಮೆಯು ಅಡಗಿಪೆ ಎಡುತ್ತನೆ. ಕತಿ ಬೇಡೈಸು ಯೋಧನನ್ನೇ ತೋರಿ ಗದ್ನಾತಿಗಳು ಸೈರನೆ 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 ಸೈರನೆ. ಸಹೋದರ ದುಶ್ಯಾಸನ ಕರ್ಣ ಭಾವ ಈತನನ್ನು ಹಗ್ಗದಿಂದ ಕಟ್ಟಿ. ದುರ್ಯೋಧನ, ನಿನ್ನ ವರ್ತನೆ ಅಕ್ಷಮ್ಯ ಅಪರಾಧ. ಬಂಟೆಯಿಂದ ಬೆಂಕಿಯನ್ನು, ಮರಳಿಂದ ಸಾಗರವನ್ನು, ಗಾಳಿಯಿಂದ ಬೀಸಿಗೆಯನ್ನು ಬಂಧಿಸಲಿಚ್ಛಿಸಿದೆಯಾ? ಬಂಧಿಸು ಈಗ ನನ್ನನ್ನು. ಅಗ್ರಜ, ಅಲ್ಲಿ ಕೃಷ್ಣನು, ಇಲ್ಲಿ ಕೃಷ್ಣನು, ಎಲ್ಲೆಲ್ಲಿಯೂ ಕೃಷ್ಣನೇ. ಮಾಯೆ ಸಹೋದರ ದುಶ್ಯಾಸನ, ಈ ಖಡ್ಗವನ್ನು ತಿರುಗಿಸು, ಆ ನೀಚನನ್ನು ಸಂಹರಿಸು. ಅಲ್ಲಿಯೂ ಕೃಷ್ಣ. ಕರ್ಣ, ಪರಮಾತ್ಮ ಪಾವನ ನಾಮ. ಪರಮಾತ್ಮ ಕರ್ಣ, ಪರಮಾತ್ಮ ಪಾವನ ನಾಮ. ಪಾಮರಾನೋಳು ಕೃಪೆಯ ಸ್ವಾಮಿ. ಪರಮಾತ್ಮ ಪಾಮರಾನೋಳು ಕೃಪೆಯ ಸ್ವಾಮಿ. ಪರಮಾತ್ಮ ಕರಿ ಪಾವನ ನಾಮ. ಪರಮಾತ್ಮ
ಗೋತ್ರವಿಲ್ಲದ ಮನುಜನ ಪಾಲಿಸಿದೆ ಕುಲ ಗೋತ್ರವಿಲ್ಲದ ಮನುಜನ ಪಾಲಿಸಿದೆ ದೇವ ದೇವಾನೆ ಮಾತವನೇ ದೇವ ದೇವಾನೆ ಮಾತವನೇ ಸ್ವಾಮಿ ಪರಮಾತ್ಮ ಗರಿ ಪಾವನ ನಾಮ ಶ್ರೀರಮಣಂ ಅಖಿಲ ಗುಣವಾದ್ಯ ಭವ ಸೋಮಂ ಶ್ರೀರಮಣಂ ಪರಮಾತ್ಮ ಗರಿ ಪಾವನ ನಾಮ ಪರಮಾತ್ಮ ಪರಮಾತ್ಮ ಗರಿ ಪಾವನ ನಾಮ ಪಾಮರ ನೋಲು ರೂಪಯ ತೋ ವಿಧಿಯೈ ಸ್ವಾಮಿ ಪರಮಾತ್ಮ ಮರಾನೋಳು ರೂಪಯತೋ ವಿಧಿಯೈ ಸ್ವಾಮಿ ಪರಮ ಹರಿ ಭಾವನ ನಾಮ ಪರಮಾತ್ಮ ಕುಲ ಗೋತ್ರವಿಲ್ಲದ ಮನುಜನ ಪಾಲಿಸಿದೆ ಪರಮಾತ್ಮ ಕುಲ ಗೋತ್ರವಿಲ್ಲದ ಮನುಜನ ಪಾಲಿಸಿದೆ ದೇವ ದೇವಾನೆ ಮಾತ ಬಾದವನೇ ಸ್ವಾಮಿ ಪರಮಾತ್ಮ ದೇವ ದೇವಾನೆ ಭಕ್ತ ಬಾದವನೇ ಸ್ವಾಮಿ ಪರಮ ಮಾಗರಿ ಪಾವನ ನಾಮ ಶ್ರೀರಮಣಂ ಅಖಿಲ ಗುಣಗಣವಾದ್ಯ ಭವ ಸೋಮಂ ಶ್ರೀರಮಣಂ ಅಖಿಲ ಗುಣಗಣವಾದ್ಯ ಭವ ಸೋಮಂ ನೀವಾರ್ಯ ಭವದಾತ ನೀವಾರ್ಯ ಭವದಾತ ನಿನಗೆ ಸರಿ ಸಮನೆ ಕುಲಹೀನದು ನಾನು ಕೃಷ್ಣ ಕೃಷ್ಣ
ಬಳಲಿದೆ ನೈ ಸ್ವಾಮಿ ತೆರಳನ ಧರಿಸಲು ಪರಮಾತ್ಮ ಬಳಲಿದೆ ನೈ ಸ್ವಾಮಿ ತೆರಳನ ಧರಿಸಲು ಇಳೆಯೋಳು ಚಲ್ ಮಾವ ಹರಿಯದೆ ಎಂದನು ನೀ ಪರಮಾತ್ಮ ಇಳೆಯೋಳು ಚಲ್ ಮಾವ ಹರಿಯದೆ ಎಂದನು ನೀ ಶ್ರೀಲೋಲತೆ ಅತಿ ಪ್ರೇಮದಲ್ಲಿ ಕಾಯ ಪರಮಾತ್ಮ ಶ್ರೀಲೋಲತೆ ಅತಿ ಪ್ರೇಮದಲ್ಲಿ ಕಾಯ ಪರಮ ಹರೇ ಪಾವನ ಪರಮಾತ್ಮ ಮಾ ಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆಧರಿಸಲು ಕಾರಣವೇನು ಪರಮಾತ್ಮ? ಕರ್ಣ, ಕುಲಹೀನನಲ್ಲಿ ಕಂಡು ಬರುವ ಲಕ್ಷಣಗಳು ನಿನ್ನಲ್ಲಿ ಕಾಣುವುದಿಲ್ಲ. ನೀನು ಕುಲಹೀನನಲ್ಲ ಪರಮಾತ್ಮ. ಕುಲಹೀನನಲ್ಲ ಕೇಳೆನ್ನ ಮಾತ, ಕುಲಹೀನನಲ್ಲ ಕೇಳೆನ್ನ ಮಾತ. ರವಿಹಂಸದಲವತರಿಸಿದ ಸುಕುಮಾರ ಬಾ, ಸುರಧೀರ ಸುಕುಮಾರ ಬಾ. ಮಾತೆ ನಿನ್ನವಳು ಕುಂತಿ ವರ ಪಾಂಡವರ ಜರನಿ. ಮಾತೆ ನಿನ್ನವಳು ಕುಂತಿ ವರ ಪಾಂಡವರ ಜರನಿ. ಧರೆಯ ಬೆಳಗುವ ರವಿಯ ಕಿರಣದಿ, ಧರೆಯ ಬೆಳಗುವ ರವಿಯ ಕಿರಣದಿ. ಮಹಾಮಹಿಮನೆಂದೆನಿಸಿ ಮೆರೆವ ರವಿಸುತ್ತನೆ ಸುಕುಮಾರ ಬಾ, ಸುರಧೀರ ಸುಕುಮಾರ ಬಾ. ತಳಮಳವೇತಕ್ಕೆ ಮನದ ಚಿಂತೆ ತೋರೆ ಕರ್ಣ, ಕರ್ಣ. ತಳಮಳವೇತಕ್ಕೆ ಮನದ ಚಿಂತೆ ತೋರೆ ಅಮಿತ ಭುವನದೋಳ್ ಕೀರ್ತಿಯ ಪಡವೆ. ಅಮಿತ ಭುವನದೋಳ್ ಕೀರ್ತಿಯ ಪಡವೆ. ಘನತರವೆನಿಸಿದ ಮೇದಿನಿಯೊಳು ನೀ ಕನ, ಘನತರವೆನಿಸಿದ ಮೇದಿನಿಯೊಳು ನೀ. ಮಹಾಮಹಿಮನೆಂದೆನಿಸಿ ಮೆರೆವ ರವಿಸುತ್ತನೆ ಸುಕುಮಾರ ಬಾ, ಸುರಧೀರ ಸುಕುಮಾರ ಬಾ. ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಸೂರ್ಯ ದೇವನೇ ನಿನ್ನ ಜನಕ, ಕುಂತಿ ದೇವಿಯೇ ನಿನ್ನ ಜನನಿ. ಲೋಕೈಕ ವೀರಾದ ಪಾಂಡವರು ನಿನ್ನ ಸಹೋದರರು ಕರ್ಣ. ಪರಮಾತ್ಮ, ನಾನೆಂತಿದರೂ ಓರ್ವ ಸೂತನೆಂಬ ವಿಚಾರವನ್ನು ಪ್ರಪಂಚವೇ ಮರೆಯುವಂತಲ್ಲ ದೇವ. ನೀನು ಸೂತನಲ್ಲ ಕರ್ಣ. ಪರಮಾತ್ಮ, ಓಹೋ ಮರೆತಿದೆ, ಇದು ಯುದ್ಧ ಕಾಲ. ನೀನು ಪಾಂಡವರ ಪಕ್ಷಪಾತಿ. ಅವರ ತಲೆ ಕಾಯಲು ನೀನು ಈ ರೀತಿ ವಂಚಿಸ್ತಿರುವೆಯಾ ದೇವ? ಕರ್ಣ,
ನಾನು ಹೇಳುವುದು ಸತ್ಯ. ಹಿಂದೆ ನಿನ್ನ ತಾಯಿಯಾದ ರಾಜಾದಿ ರಾಜನೆನಿಸಿ ಮೆರೆವ ನೀನು ಪರರ ಸೇವೆಯಲ್ಲಿ ಕೈಕಟ್ಟಿಕೊಂಡು ಕುಳಿತಿರುವೆಲ್ಲ. ಈಗಲೂ ಬಾ ನನ್ನ ಸಂಗಡ. ಪರಮಾತ್ಮ ಬಹುದಿನ ನೊಂದೆ ಬಂಧುಗಳಾರೆಂದು. ಪರಮಾತ್ಮ ಬಹುದಿನ ನೊಂದೆ ಬಂಧುಗಳಾರೆಂದು ಇಂದು ಅದನ ಅಪನಿಂದಲಿ ಬೆಂದೆ. ಪರಮಾತ್ಮ ಇಂದು ಅದನ ಅಪನಿಂದಲಿ ಬೆಂದೆ. ಬಂದ ವಿಯೋಚನ ಮಾರ್ಗವನರಿಯದೆ. ಪರಮಾತ್ಮ ಬಂದ ವಿಯೋಚನ ಮಾರ್ಗವನರಿಯದೆ. ದೇವಾ ಸುಹೋದನೆಯೇ ಸಾಪ ಪಾಪಿಯಾದ ಪರಿತಾಪಟಿಡ. ದೇವಾ ಸುಹೋದನೆಯೇ ಸಾಪ. ಪರಮಾತ್ಮ ಜನ್ಮರಾತ್ಯದ ಅಂತರವರಿತು. ಜನ್ಮರಾತ್ಯದ ಅಂತರವರಿತು. ಜನ್ಮದಾತಯ ನಿರ್ದಯವರಿತು. ಕೃಷ್ಣ ಮಾಧವ. ಪರಮಾತ್ಮ ಜನ್ಮದಾಸ್ಯದ ಅಂತರವರಿತು. ಜನ್ಮದಾತಯ ನಿರ್ದಯವರಿತು. ಜೀವಿಸಲೇ ಪರಿ ಸಹಜರ ಜತೆಗೂಡಿ. ಜೀವಿಸಲೇ ಪರಿ ಸಹಜರ ಜತೆಗೂಡಿ. ಪಾತಕಿ ಜೀವನ ಸಂಕಟ ಕಾರಣ. ಪಾತಕಿ ಜೀವನ ಸಂಕಟ ಕಾರಣ. ದೇವಾ ಸುಹೋದನೆಯೇ ಸಹ ಪಾಪಿಯಾದ ಪರಿತಾಪಟಿಡ. ದೇವಾ ಸುಹೋದನೆಯೇ ಸಾಪ ಸಾಪ. ಪರಮಾತ್ಮ ಪಾಂಡವರು ನನ್ನ ಸಹೋದರ ಪಕ್ಷದಲ್ಲಿ ಅವರನ್ನು ಯುದ್ಧ ಮಾಡಿದರೆ ರವರ ವಾದಿ ನರಕ ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದಂತೂ ಮಹೋತ್ಸವದಲ್ಲಿ ಉತ್ಸವಭರಿತನಾದ ಏನಿಗೆ ಇಂಥ ಉಭಯ ಸಂಕಟವನ್ನು ತಂದೊಡ್ಡಬೇಡ ದೇವ. ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು. ಹಿಂದೆ ನಿನ್ನ ತಾಯಿಯಾದ ಕುಂತಿದೇವಿ ಕನ್ಯಕಾವಸ್ಥೆಯಲ್ಲಿದ್ದಾಗ ಸೂರ್ಯ ದೇವರಿಂದ 5 ಮಂತ್ರವನ್ನು ದೂರ್ವಾಸರಿಂದ 5 ಮಂತ್ರಗಳ ಉಪದೇಶವನ್ನು ಹೊಂದಿ ಅವು ಫಲಿಸುವವೋ ಇಲ್ಲವೋ ಎಂದು ಮನದಲ್ಲಿ ಸಂಶಯಪಟ್ಟು ಅದರಲ್ಲೊಂದಾದ ಸೂರ್ಯ ಮಂತ್ರವನ್ನು ಜಪಿಸಲು ನೀನು ಜನಿಸಿದೆ. ಲೋಕಪವಾದಕ್ಕೆ ಎದರಿದ ನಿನ್ನ ತಾಯಿಯು ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟರು. ನಂತರವೂ ನಿನ್ನನ್ನು ಸೂತರು ಸಾಕಿ ಸಲುಹಿದರು. ಈಗಲೂ ಕರ್ಣ, ಈಗಲೂ ನನ್ನ ಸಂಗಡ ಬಾ. ಪಾಂಡು ಕುವರರ ಸೇರುತೆ ನೀನು. ಪಾಂಡು ಕುವರರ ಸೇರುತೆ ನೀನು. ದರೆಯನು ಪರೆಯ ಧರ್ಮದಲ್ಲಿರುತ್ತ. ದರೆಯನು ಬರೆಯ ಧರ್ಮದಲ್ಲಿರುತ್ತ. ಪರಹಿತ ಪ್ರೇಮಿ ಸುಕೃತಗಾಮಿ. ಪರಹಿತ ಪ್ರೇಮಿ ಸುಕೃತಗಾಮಿ. ಪಾನಿಸ್ಗಾಮಿ ಪಾನಿಸ್ಗಾಮಿ.
ಸುರಚೀರ ಶರದರ ಶರಣರ ಪೊರೆವನೆ ಸುರಚೀರ ಶರದರ ಶರಣರ ಪೊರೆ ಮಾತನು ಪ್ರೇಮದಿರಾಲಿಸುವೀರ ದಾನಶೂರ ನೀನಾಂತಿಗ ಬಿರುದ ದಾನಶೂರ ನೀನಾಂತಿಗ ಬೀರಿದ ಮೆರಸಿಗ ನಿಜ ವರಗುಣಶೀಲ ಮೆರಸಿಗ ನಿಜ ವರಗುಣಶೀಲ ಪರಹಿತ ಪ್ರೇಮಿ ಸುಕೃತಗಾಮಿ ಪರಹಿತ ಪ್ರೇಮಿ ಸುಕೃತಗಾಮಿ ಬಾನಿಸ್ಗಾಮಿ ಬಾನಿಸ್ಗಾಮಿ ಸುರಚಿರ ಶರದರ ಶರಣರ ಪೊರೆವನೆ ಸುರಚಿರ ಶರದರ ಶರಣರ ಪೊರೆ ಮಾತನ್ನು ಪ್ರೇಮದಿಲಾಲಿಸುವೀರ ಲಾಲಿಸುವುದೀರ ಈಗಲೂ ನನ್ನ ಸಂಗಡ ಬಾ ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಮೇಲೆ ಕುಳ್ಳಿರಿಸಿ ಸಾಮಂತ ರಾಜ್ಯರಿಂದಲೂ ಓಲೈಸಿಕೊಂಡು ರಾಜ್ಯಭಾರ ಮಾಡುವಂತೆ ಬಾಕರ್ಣ. ಪರಮಾತ್ಮ, ತಾವು ಹೇಳುತ್ತಿರುವುದು ಸತ್ಯವಾಗಿದ್ದ ಪಕ್ಷದಲ್ಲಿ ಭೀಮಾರ್ಜುನರು ನನ್ನನ್ನು ನೋಡಿದಾಗಲೆಲ್ಲ ಸೂತ ನೀಚ ಈನ ಕಳವನೆಂದು ಎಲ್ಲರೂ ಹೇಳುತ್ತಿರು. ಇದು ವಿಚಾರ ಅವರಿಗೆ ತಿಳಿದೇ ದೇವ. ಇದು ನನ್ನ ಮಾತು ಸತ್ಯವೆಂದು ತಿಳಿಯದು ಕರ್ಣ. ನಿನ್ನ ತಾಯಿಯಾದ ಕುಂತಿ ದೇವಿಗೂ ಸಹ ನಿನ್ನ ವೃತ್ತಾಂತವೂ ತಿಳಿಯದು. ನಿನ್ನ ತಾಯಿಯು ನಿನ್ನನ್ನು ನೋಡಿದಾಗಲ್ಲ ದೇವ ಆ ಕರ್ಣನ್ಯಾರು ಆತನು ನೋಡಿದರೆ ನನ್ನ ಮನಸ್ಸು ಮರುಕು ಉಂಟಾಗುವುದೆಂದು ಪದೇ ಪದೇ ನನ್ನನ್ನು ಕೇಳುತ್ತಿದ್ದಳು. ಈಗ ತಾನೇ ನಿನ್ನ ಜನ್ಮದ ರಹಸ್ಯವನ್ನು ತಿಳಿಸಿ ಬಂದಿರುವನು. ಆಕೆಯು ನಿನ್ನನ್ನು ನೋಡಲು ಗಂಗಾ ತೀರಕ್ಕೆ ಬರುವಳು. ಆಕೆಯ ಮನಸ್ಸನ್ನು ಸಂತೋಷಪಡಿಸು. ನಾನಿನ್ನು ಬರಲೇ? ಆಗಬಹುದು ಪರಮಾತ್ಮ. ಶ್ರೀಕೃಷ್ಣ ಪರಮಾತ್ಮನು ಎಂದಿಗೂ ಅಸತ್ಯವನ್ನಾಡತಕ್ಕವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಧರ್ಮರಾಯನು ನನ್ನ ಸಹೋದರನೇ. ಸಾವಿರ ಆನೆಗಳ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನನು ನನ್ನ ಸಹೋದರನೇ. ತೇಜಮಯ ಮೂರ್ತಿಗಳಾದ ನಕುಲ ಸಹದೇವರು ನನ್ನ ಸಹೋದರೇ. ಪಾಂಡುರಾಜ ಕುಂತಿ ದೇವಿ ಮಾದರಿ ದೇವಿಯರು ನನ್ನ ಜನನಿ ಜನಕರೇ. ಪರಶಿವರೊಡನೆ ಸರಿಸಮನಾಗಿ ಹೋರಾಡಿ ಪಾಸುಪತಾಸ್ತ್ರರು ಪಡೆದ ದಶನಾಮಗಳಿಂದ ಕೂಡಿ ದಶ ದಿಕ್ಕುಗಳಿಗೂ ದಿಗಂತ ಕೀರ್ತಿ ಜ್ಯೋತಿಯಾಗಿ ಯಾರೊಡನೆ ಯುದ್ಧಕ್ಕೆ ನಿಂತರೂ ಅಪಜಯವನ್ನು ಹೊಂದದ ನನಗೆ ಆ ಪರಮವೈರಿಯಾದ ಅರ್ಜುನನು ನನ್ನ ಸಹೋದರನೇ. ಕೆಲವೋ ಅರ್ಜುನ, ನಿನ್ನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿರುವನು. ನಿನ್ನ ಶಿರಸ್ಸು ಭೂಮಿ ಮೇಲೆ ಬಿದ್ದು ರಕ್ತದ ಮಡಿಮಿನಲ್ಲಿ ಕೊಚ್ಚಿಕೊಂಡು ಹೋಗುವುದನ್ನು ನಾ ಕಣ್ಣಿಂದ ಹೇಗೆ ನೋಡಲಿ? ಯಾವ ಪೂರ್ವದ ಪಾಪದ ಫಲವಾಗಿ ಸೂತನೆಂಬ ಅಪವಾದದ ಔವೃತ್ತಿಗೆ ಸಿಲುಕಿ ಚಿಕ್ಕದಾದ ದೇಹಕ್ಕೆ ಅಪಾರವಾದ ಬೆಂಕಿಯನ್ನು ತುಂಬಿಕೊಳ್ಳಲು ಸಾಧ್ಯವೇ? ಇದುವರೆಗೂ ಬಂದು ಹೊರಗದವರಾರೆಂದು ತಿಳಿಯದೆ ವ್ಯಥೆ ಪಡುತ್ತಿದ್ದ ನನಗೆ ಈಗ ಬಂದು ಬಾಂಧವರು ಇಂಥವರೆಂದು ಇಂದು ತಿಳಿದ ಬಳಿಕ ಎಂಥ ಉಭಯ ಸಂಕಟ ಪ್ರಾಪ್ತಿಯಿತು. ಅಯ್ಯೋ ಪಾಪಿಯಾದ ಕಾರಣ ಪಾಂಡುಪುತ್ರನಾದ ನೀನು ಪಾಂಡು ಕುಮಾರನೇ ಕೊಲ್ಲಲು ನಿಂತಿರುವೆಲೋ. ಕೊಲ್ಲಲೇ ಪಾಂಡು ಕುಮಾರರ ಕೊಲ್ಲಲೇ ಹಾಯ್ದಿ ಕೊಲ್ಲಲೇ ನಾಂ ಕೊಲ್ಲಲೇ ದುರದೋಳ್ ತಮ್ಮಂದಿರಂ ನಾ ಕೊಲ್ಲುವುದೇ
ಹೊಲದಾಂ ಬಿಟ್ಟಡೆ ಕೌರವೇಂದ ಈ ದೊರೆಯೋಳ್ ಸಿಲುಕಿನ ಸುಖ ಸಂಪತ್ತಿ ನಿಮ್ ಬಾಳ್ವದೆ ಶರದಿಂ ಪಾತನ ರುಂಡವಂ ತರಿದು ಶರದಿಂ ಪಾತನ ರುಂಡವಂ ತರಿದು ಮಸ್ವಾಮಿಗೆ ಮಮ ಸ್ವಾಮಿಗೆ ಆನಂದವಂ ಸಲಿಸಲ್ಕಾಗದೆ ಪಾತನ ಘೋರ ಸರಕೆನ ತುತ್ತಾಗಲೇ ನಾಸಾಯಲೇ